ಜೈಲಿನಲ್ಲಿ 4 ದಿನ ಕಳೆದಿದ್ದಾರೆ ನಟ ದರ್ಶನ್. ಪಶ್ಚಾತ್ತಾಪದಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರಂತೆ ದಾಸ. ಇನ್ನೊಂದು ಕಡೆ ಕಾನೂನು ಹೋರಾಟಕ್ಕೂ ಕೂಡ ದರ್ಶನ್ ಸಜ್ಜಾಗಿದ್ದಾರೆ. ಮೊನ್ನೆ ಪತ್ನಿ ವಿಜಯಲಕ್ಷ್ಮಿ ಅವರನ್ನು ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಮೌನ ಕ್ಷರಣಾಗಿದ್ರು, ಜೊತೆಗೆ ಮಾತಾಡಿದ್ದಾರೆ ಕೂಡ, ತಪ್ಪಾಗಿದೆ ಅಂತಲೂ ಹೇಳಿದ್ರಂತೆ. ಕಾನೂನು ರೀತಿಯಲ್ಲಿ ಮುಂದೆ ಯಾವ ತರ ಹೋರಾಟ ಮಾಡಬೇಕು ಅಂತಂದ್ರೆ ಅವ್ರ ಹತ್ರನೂ ಚರ್ಚೆ ಮಾಡಿದ್ರು. ಈಗ ಒಳಗೆ ಕೊರಗ್ತಾ ಇದ್ರು ಕೂಡ, ಅವನು ತಪ್ಪಾಗಿತ್ತಲ್ಲ, ಕೈ ಮೀರಿ ಹೋಯ್ತಲ್ಲ ಪರಿಸ್ಥಿತಿ ಅಂತ ಹೇಳಿ ಪಶ್ಚಾತ್ತಾಪಗೊಳ್ತಾ ಇದ್ದಾರೆ. ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಮಾನಸಿಕವಾಗಿ ಕುಗ್ಗಿ ಜೈಲಲ್ಲಿ ಕೂತ್ರ ಆಗಲ್ವಲ್ಲ, ಹೊರಗಡೆ ಬರೋದ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ಬೇಕಲ್ಲ, ಆ ಹೋರಾಟವನ್ನು ಕೂಡ ದರ್ಶನ್ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ A1 ಈ ಕೇಸಲ್ಲಿ ಪವಿತ್ರಾಗೌಡ ಜೈಲಲ್ಲಿ ಕಣ್ಣೀರನ್ನ ಹಾಕ್ತಿದಾರಂತೆ. ಈ ಕಣ್ಣೀರ್ ಹಾಕಿ ಏನು ಪ್ರಯೋಜನ? ಮಗಳನ್ನ ಭೇಟಿ ಮಾಡಿದ್ರು ನಿನ್ನೆ, ಮಗಳನ್ನ ಭೇಟಿ ಮಾಡಿದ ಮೇಲೆ ಕಣ್ಣೀರ್ ಹಾಕಿ ಹಾಕಿ ಸುಸ್ತಾದ್ರಂತೆ ಪವಿತ್ರ. ಆಸ್ಪತ್ರೆ ವೈದ್ಯರು ಪವಿತ್ರ ಆರೋಗ್ಯ ತಪಾಸಣೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಹೈಫೈ ಲೈಫ್ ಇಷ್ಟು ದಿನ ನೋಡಿದ್ದು ದರ್ಶನ್ ಪರಿಚಯ ಆದ್ಮೇಲೆ ಪವಿತ್ರಾಗೌಡ ಡಯೆಟ್, ಮೇಕಪ್, ಕಾಸ್ಟ್ಯೂಮ್ ಇದರಲ್ಲೇ ತಮ್ಮ ಪ್ರಪಂಚವನ್ನು ಕಂಡುಕೊಂಡಿದ್ರು. ಆದರೆ ಈಗ ಜೈಲೂಟ, ಸೊಳ್ಳೆಗಳ ಕಾಟ, ನಿದ್ದೆ ಬರ್ತಾ ಇಲ್ಲ, ಕೊಲೆ ಆರೋಪ, ಇದೆಲ್ಲದರಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿದಾರಂತೆ ಪವಿತ್ರಾಗೌಡ. ಮಗಳು ನೆನ್ನೆ ಭೇಟಿ ಮಾಡಿದಾಗ ನನ್ನ ತಪ್ಪಾಗಿದೆ, ನನಗೆ ಕ್ಷಮಿಸ್ಬಿಡು ಅಂತಲೂ ಕೇಳ್ಕೊಂಡ್ರಂತೆ. ಮಗಳು ಭೇಟಿಯಾಗಿ ಹೋದ ಮೇಲೆ ಹತ್ತು ಹತ್ತು ಸುಸ್ತಾಗಿ ವೈದ್ಯರನ್ನ ಕರೆಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ವೈದ್ಯರು ಬಂದು ಆರೋಗ್ಯ ತಪಾಸಣೆಯನ್ನ ಮಾಡಿದ್ದಾರೆ. ಇನ್ನೊಂದ್ ಕಡೆ ದರ್ಶನ್ ಮೌನಕ್ಷರನಾಗಿದ್ದಾರೆ. ಸಹಚರರ ಜೊತೆ ಮಾತಾಡ್ತಿಲ್ಲ, ನಿಮ್ ಸಹವಾಸ ಸಾಕು, ನಿಮ್ ಸಹವಾಸ ಮಾಡಿದೆ ಹಿಂಗಾಯ್ತು ನನಗೆ ಅಂತ ಹೇಳ್ಕೊಂಡು ನಾನು ಯಾರ ಹತ್ರನೂ ಮಾತಾಡಲ್ಲ ಅಂತ ಹೇಳಿ ಮೌನಕ್ಷರನಾಗ್ಬಿಟ್ಟಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಪ್ಪ. ಚಂದ್ರಪ್ಪ, ಒಂದ್ ಕಡೆ ಪವಿತ್ರಾಗೌಡ ಮಗಳನ್ನ ಭೇಟಿ ಮಾಡಿದಾಗ ತಪ್ಪಾಗಿದೆ, ಕ್ಷಮಿಸ್ಬಿಡು ಅಂತ ಹೇಳಿ ಹತ್ತು ಹತ್ತು ಸುಸ್ತಾದ್ರು, ಅವ್ರ ಹೆಲ್ತ್ ಕಂಡೀಷನ್ ಹೇಗಿದೆ ಮತ್ತೆ ಅವ್ರ ರುಟೀನ್ ಯಾವ ತರ ಇದೆ, ಅಂದ್ರೆ Day 1 ಈಗಲೂ ಏನಾದ್ರೂ ವ್ಯತ್ಯಾಸಗಳಿದೆಯಾ, ಮತ್ತೆ ದರ್ಶನ್ ದಿನಚರಿ ಹೇಗಿದೆ, ಈಗ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು, ಕಾನೂನು ಹೋರಾಟದ ಬಗ್ಗೆ ಏನಾದ್ರೂ ಮಾತಾಡಿದಾರ? ಶರ್ಮಿತಾ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪನಗರ ಜೈಲು ಸೇರಿರ್ತಕ್ಕಂಥ ದರ್ಶನ್ ಮತ್ತು ಪವಿತ್ರಾಗೌಡ ಇಬ್ಬರ ಸ್ಥಿತಿ ಒಂದೇ ಅಂತ ಹೇಳ್ಬೋದು. ಇಬ್ಬರೂ ಕೂಡ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಪರಪನಗರ ಜೈಲಿನ ವಾತಾವರಣನೇ ಆಗಿ ಅವರಿಗೆ ಹೊರಗಿನ ಪ್ರಪಂಚ ಮತ್ತು ಒಳಗಿನ ಪ್ರಪಂಚ ಡಿಫ್ರೆನ್ಸ್ ಈಗ ಗೊತ್ತಾಗ್ತದೆ ಅವ್ರಿಗೆ. ಯಾಕೆಂದರೆ ಜೈಲು ಊಟ ತಿನ್ನಬೇಕು, ಚಾಪೆ ಮೇಲೆ ಮಲಗಬೇಕು, ಜೊತೆಗೆ ಯಾರ ಸಂಪರ್ಕನೂ ಸಿಗೋದಿಲ್ಲ. ಇನ್ನೊಂದು ಕಡೆ ಕೊಲೆ ಕೇಸ್ನಲ್ಲಿ ಒಳಗಡೆ ಹೋಗಿರೋದ್ರಿಂದ ಅವರಿಗೆ ಮಾನಸಿಕವಾಗಿ ಆ ಪಶ್ಚಾತ್ತಾಪ ಅನ್ನೋದು ಈಗ ಕಾಡ್ತಾ ಇದೆ. ಯಾಕೆಂತಂದರೆ ನಿನ್ನೆ ಪವಿತ್ರಗೌಡರನ್ನ ಮಗಳು ಖುಷಿ ಮತ್ತು ಅವರ ಪೋಷಕರು ತಂದೆ ತಾಯಿ ಮತ್ತು ತಮ್ಮ ಭೇಟಿ ಮಾಡಿದ್ರು. ಈ ವೇಳೆ ಸಾಕಷ್ಟು ಅವರು ಹತ್ತಿದ್ರು, ಮಗಳನ್ನು ಅಪ್ಪಿ ಮುದ್ದಾಡಿ ಹತ್ತಿದ್ರು. ಯಾಕೆಂದರೆ ಮಗಳು ಮತ್ತು ಆಕೆಗೆ ಸಾಕಷ್ಟು ಅಟ್ಯಾಚ್ಮೆಂಟ್ ಇದೆ, ಅವರಿಬ್ಬರು ಕೂಡ ಹೆಚ್ಚು ಸಮಯವನ್ನು ಕಳೀತಾ ಇದ್ರು. ಆದರೆ ಈಗ ಮಗಳಿಲ್ಲ, ಜೊತೆಗೆ ಒಂಟಿತನ ಕಾಡ್ತಾ ಇದೆ, ಅಲ್ಲಿನ ವ್ಯವಸ್ಥೆ ಸರಿಯಿಲ್ಲ, ಸರಿಯಾದ ಊಟ ಇಲ್ಲ, ಇದೆಲ್ಲವೂ ಕೂಡ ಆಕೆಯ ಮಾನಸಿಕ ಕುಗ್ಲಿಕ್ಕೆ ಕಾರಣ ಆಗಿದೆ. ಜೊತೆಗೆ ನಿನ್ನೆ ಸುಮಾರು 3 ತಾಸು 3 ಗಂಟೆ ಸುಮಾರಿಗೆ ಹೋದಂಥವರು 6 ಗಂಟೆವರೆಗೂ ಪವಿತ್ರಾಗೌಡ ಜೊತೆ ಪೋಷಕರು ಮತ್ತು ಮಗಳಿದ್ದು ಆಗ ಸಾಕಷ್ಟು ಹತ್ತಿದ್ದಾರೆ, ಅವರು ನಿತ್ರಾಣ ಆಗಿದ್ರು ಅಂತ ಹೇಳಲಾಗ್ತದೆ. ಇನ್ನು ಆಸ್ಪತ್ರೆ ವೈದ್ಯರು ಕೂಡ ಆಕೆಯ ಸೆಲ್ಗೆ ಭೇಟಿ ನೀಡಿ ಅವರ ಆರೋಗ್ಯ ತಪಾಸಣೆ ಮಾಡಿದ್ದು, ಸ್ವಲ್ಪ ಸುಸ್ತಾಗಿದ್ದಾರೆ ಅಂತೇಳಿ ಅವರಿಗೆ ಏನು ಔಷಧೋಪಚಾರ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಇನ್ನೊಂದು ಕಡೆ ದರ್ಶನ್ ಕೂಡ ಏನು ಜೈಲ್ನಲ್ಲಿ ಡಲ್ ಆಗಿದ್ದಾರೆ. ಅವರಿಗೆ ಜೊತೆಲಿರ್ತಕ್ಕಂಥ ಸಹಚಾರ ಯಾರಿದ್ದಾರೆ ಅವ್ರ ಜೊತೆ ಮಾತಾಡಲಿಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ ಅಯ್ಯೋ ನಿಮ್ಮ ಸಹವಾಸ ಸಾಕಪ್ಪ, ನಿಮ್ಮಿಂದ ನನಗೆ ಈ ಸ್ಥಿತಿ ಬಂತು ಅಂತೇಳಿ. ಜೊತೆ ಅವರು ಕೂಡ ಸರಿಯಾದ ರೀತಿಯಲ್ಲಿ ಊಟ ಸೇರ್ತಾ ಇಲ್ಲ, ಜೈಲು ಊಟ ಸರಿಯಾಗಿ ಟೇಸ್ಟ್ ಇರೋದಿಲ್ಲ, ಉಪ್ಪು ಖಾರ ಇರೋದಿಲ್ಲ, ಹೊರಗಡೆ ಅವ್ರು ಬೇಕಾದ ಕಣ್ಣಿಗೆ ಬೇಕಾದನ್ನು ತಿಂದು ಅವರು ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇದ್ರು. ಈಗ ಪರಪನಗರ ಜೈಲಿನಲ್ಲಿ ಜೈಲಿನ ಮೆನು ಪ್ರಕಾರ ಇವತ್ತು ಅವಲಕ್ಕಿ ಚಿತ್ರಾನ್ನ ಕೊಟ್ಟಿದ್ದಾರೆ, ಅದನ್ನ ಸೇವಿಸಿದ್ದಾರೆ. ಬೆಳಿಗ್ಗೆ ಬಿಸಿನೀರಷ್ಟೇ ದರ್ಶನ್ ಕುಡಿದಿದ್ರು. ಒಟ್ಟಾರೆಯಾಗಿ ಪರಪನಗರ ಜೈಲಿನಲ್ಲಿ ಅವರು ಬಂಧಿಯಾಗಿರುವುದು, ಜೊತೆಗೆ ಮಾನಸಿಕ ಕುಗ್ಗಿ ಹೋಗಿದ್ದಾರೆ. ಶರ್ಮಿತಾ, ಥ್ಯಾಂಕ್ ಯು ಚಂದ್ರಪ್ಪ ತಮ್ಮ ಇನ್ಫಾರ್ಮೇಶನ್ಗೆ.